ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣುಃ ಗುರುರ್ದೇವೋ ಮಹೇಶ್ವರಃ. ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟ ಫಲಪ್ರದಂ ಪುರಂದರ ಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ. ಶಿವ ಗೌರಿ ಸುತನೆ ಹೇ ಗಣನಾಯಕ ಭವದಾ ಬನ್ನವನಿ ಗುಣದಾಯಕ. ಅನುದಿನ ನುತಿಸುವ ಭಕುತ ಜನರನ್ನು ಅನುಮಾನ ತೊರೆದು ಅನುಗ್ರಹವ ಸಲ್ಲಿಸಿ ಅವರನ್ನು. ಶಿವ ಗೌರಿ ಸುತನೆ ಹೇ ಗಣನಾಯಕ. ಸಿದ್ಧಿ ವಿನಾಯಕ ಬುದ್ಧಿ ಪ್ರದಾಯಕ ವೃತ್ತನಾಗದೆ ಸಿದ್ಧಿ ಬುದ್ಧಿ ಕರುಣಿಸನಗೆ ಬೆನಕ. ಸಿದ್ಧಿ ವಿನಾಯಕ ಬುದ್ಧಿ ಪ್ರದಾಯಕ ವೃತ್ತನಾಗದೆ ಸಿದ್ಧಿ ಬುದ್ಧಿ ಕರುಣಿಸನಗೆ ಬೆನಕ. ವಿದ್ಯಾಧೀಪ ಭೂಪ ಪ್ರಸಿದ್ಧಿ ಸುಗಣಾಪ. ವಿದ್ಯಾಧೀಪ ಭೂಪ ಪ್ರಸಿದ್ಧಿ ಸಲ್ಲಿಸು ಗಣಾಪ. ಬದ್ಧನಾಗುತ್ತ ನಿನ್ನ ಪದ ನೆರೆ ನಂಬಿ ಹನುರಾಸುರಪ. ಶಿವ ಗೌರಿ ಸುತನೆ ಗಣನಾಯಕ.
ಗೋಪಾಲ ಕೃಷ್ಣ ಭಗವಾನ ಕಿ ಜಯ. ಪ್ರಥಮ ವಂದಿತನಾದ ಮಹಾಗಣಪತಿಯನ್ನು ಧ್ಯಾನಿಸುತ್ತಾ ಕಣಿಪುರದೊಡೆಯ ಗೋಪಾಲಕೃಷ್ಣನಿಗೂ ಪಾಂಡುರಂಗ ವಿಠಲನಿಗೂ ವಂದಿಸಿ ಹೆತ್ತವರನ್ನು ಗುರು ಹಿರಿಯರನ್ನು ನೆನೆಯುತ್ತಾ ನನ್ನ ಜೀವನದ ಈ ಚೊಚ್ಚಲ ಹರಿಕಥೆಯನ್ನು ನಿಮ್ಮ ಮುಂದಿಡಲು ಬಯಸುತ್ತೇನೆ. ಅನಂತ ಸುಖದಾಯಕನಾದ ಭಗವಾನ್ ಗೋಪಾಲಕೃಷ್ಣನು ನಂದ ಗೋಕುಲದಲ್ಲಿ ಜೀವಿಸುತ್ತಿದ್ದ ಕಾಲ ದುಷ್ಟರನ್ನೆಲ್ಲ ಮರ್ದಿಸಿ ಭೂಭಾರವನ್ನು ಕಡಿಮೆಗೊಳಿಸುವುದು ಅವನ ಉದ್ದೇಶವಾಗಿತ್ತು. ಈ ಕಾರಣದಿಂದ ಅನೇಕ ರಕ್ಕಸರನ್ನು ಬಾಲಗೋಪಾಲಕೃಷ್ಣನು ಮಟ್ಟ ಹಾಕಿದ್ದನು. ಅಂತಿರಲಾಗಿ ನಂದು ಗೋಕುಲದ ಜನರೆಲ್ಲ ಸೇರಿ ಮಳೆಯನ್ನು ನೀಡಿ ಬೆಳೆಗೆ ಕಾರಣನಾದ ದೇವೇಂದ್ರನನ್ನು ಪೂಜಿಸಲು ಸಿದ್ಧರಾದರಂತೆ. ಆದರೆ ಇದು ಕೃಷ್ಣನಿಗೆ ಹಿಡಿಸಲಿಲ್ಲ. ಮಳೆ ಬೆಳೆಯ ನೀಡುವ ಕರ್ತವ್ಯ ಇಲೆಯ ಸಂರಕ್ಷಕನಿಗೆ ಪೂಜೆಯೇ. ಮಳೆ ಬೆಳೆಯ ನೀಡುವ ಕರ್ತವ್ಯ ಹೊಂದಿರುವ ಇಲೆಯ ಸಂರಕ್ಷಕ ಇಂದ್ರನಿಗೆ ಪೂಜೆಯೇ. ಒಳ್ಳೊಳ್ಳೆ ಮೇವನ್ನು ನೀಡಿ ಸಲಹುವ ನಮ್ಮ ಒಳ್ಳೊಳ್ಳೆ ಮೇವನ್ನು ನೀಡಿ ಸಲಹುವ ನಮ್ಮ ಬಾಳ ಸಂಗಾತಿಯ ಹಿರಿಯ ಪೂಜಿಸುವ ಮಳೆ ಬೆಳೆಯ ನೀಡುವ ಕರ್ತವ್ಯ ಹೊಂದಿರುವ ಇಲೆಯ ಸಂರಕ್ಷಕ ಇಂದ್ರನಿಗೆ ಪೂಜೆಯೇ. ಇಂದ್ರನಿಗೆ ಪೂಜೆಯೇ. ಇಂದ್ರನಿಗೆ ಪೂಜೆಯೇ. ಮಳೆಯನ್ನು ಬೆಳೆಯನ್ನು ನೀಡುವ ಕರ್ತವ್ಯ ದೇವೇಂದ್ರನದ್ದು. ಅವನ ಕರ್ತವ್ಯ ಮಾಡಿದ್ದಕ್ಕೆ ಏಕೆ ಗೌರವ ಕೊಡುವುದು? ನಮಗೆ ಉತ್ತಮವಾದ ಮೇವನ್ನು ನೀಡಿ ಬೆಳೆಯನ್ನು ಇತ್ತು ಕಾಪಾಡುವ ಆ ಗೋವರ್ಧನಗಿರಿಯನ್ನು ಪೂಜಿಸೋಣ ಆಗದೆ ಎನ್ನುತ್ತಾ ಎಲ್ಲರನ್ನೂ ಒಪ್ಪಿಸಿ ಆ ಬಾರಿ ದೇವೇಂದ್ರನ ಬದಲು ಗೋವರ್ಧನಗಿರಿಗೆ ಪೂಜೆ ಸಲ್ಲಿಸಿದ. ಇದನ್ನು ಕಂಡ ದೇವೇಂದ್ರ ಕುಪಿತನಾದ. ಎಲ್ಲವೆಲ್ಲವೋ ಬಾಲ, ನನ್ನೆದುರು ಬಾಲ ಬಿಚ್ಚಿದೆಯ ಪೊರ, ಇರು ನಿನ್ನ ಗರ್ವವನ್ನು ಅಣಗಿಸುವೆ ಎನ್ನುತ್ತಾ ಕಾಲಮೇಘಗಳನ್ನು ಕರೆದ. ಗೋಕುಲದ ಮೇಲೆ ಧಾರಾಕಾರವಾಗಿ ಮಳೆ ಸುರಿಸಿ ನಂದ ಗೋಕುಲವನ್ನು ನೀರಿನಲ್ಲಿ ಮುಳುಗಿಸಿ ಎಂದು ಆಜ್ಞಾಪಿಸಿದ. ಇದ್ದಕ್ಕಿದ್ದ ಹಾಗೆ ಧಾರಾಕಾರವಾಗಿ ಮಳೆ ಸುರಿಯತೊಡಗಿತು. 7 ದಿನ ಸುರಿದ ಮಳೆಯಿಂದಾಗಿ ಇಡೀ ಗೋಕುಲವೇ ಮುಳುಗತೊಡಗಿತು. ಗೋಪಾಲಕರು ಗೋವುಗಳೆಲ್ಲ ರಕ್ಷಣೆಗಾಗಿ ಎತ್ತರೆತ್ತರದ ಪ್ರದೇಶದ ಕಡೆಗೆ ಧಾವಿಸತೊಡಗಿದರು. ರಕ್ಷಣೆಗಾಗಿ ಕೃಷ್ಣಯ್ಯನನ್ನು ಕೂಗಿ ಕರೆದರಂತೆ. ಬೇಗನೆ ಬಾರೋ ನಂದ ಕುಮಾರ ನಮ್ಮನು ಸಲಹೋ ಹೇರಣ ತೀರ. ಕೂಗಿ ಕರೆದರೆ ಬಾರೆಯ ನೀನು ಆರ್ತ ರಕ್ಷಕ ಗೋವಿಂದ. ಬೇಗನೆ ಬಾರೋ ನಂದ ಕುಮಾರ ನಮ್ಮನು ಸಲಹೋ ಹೇರಣ ತೀರ. ಬಾರೋ ಬಾರೋ ಕೃಷ್ಣಯ್ಯ, ಬಾರೋ ಬಾರ ರಂಗಯ್ಯ. ಬಾರೋ ಬಾರೋ ಕೃಷ್ಣಯ್ಯ, ಬಾರೋ ಬಾರೋ ರಂಗಯ್ಯ.
ಇದೆಲ್ಲ ಆ ದೇವರಾಜನು ಗೈದ ಉಪಟಳವೆಂದರಿತು ಆ ದೇವರಾಜನಿಗೆ ಬುದ್ಧಿ ಕಲಿಸಬೇಕೆಂದುಕೊಂಡ. ಅಳುತ್ತಿದ್ದ ಗೋಪಾಲಕರನ್ನೆಲ್ಲ ಸಂತೈಸಿದ. ಆ ಬಳಿಕ ಅಲ್ಲೇ ಮಲಗಿದ್ದ ಆ ಬೃಹತ್ ಗಾತ್ರದ ಗೋವರ್ಧನವನ್ನೊಮ್ಮೆ ವೀಕ್ಷಿಸುತ್ತಾ ತನ್ನ ಎಡಗೈಯನ್ನು ಆ ಗಿರಿಯ ತಳಭಾಗಕ್ಕೆ ತುರುಕಿಸಿ ಲಾಘವವಾಗಿ ಮೇಲೆತ್ತಿದಾಗ ಆ ಗಿರಿಯು ತನ್ನ ತಳಕಳಚಿ ಕೃಷ್ಣನ ಕೈಯನ್ನೇರಿ ಕುಳಿತಿತು. ಗಿರಿಯ ನೆತ್ತಿದ ಬಾಲಕೃಷ್ಣನು ನೆರೆದ ಭಕ್ತರಿಗ ಭಯ ಬೀರುತ್ತ ಪೊರೆಯಲ ಗೋಪಾಲಕರತ ಆದ ಗಿರಿಧಾರಿ ರಸೈದ ಕಂಡು ಭಯದಲ್ಲಿ ಸರಸರನೆ ಕೆಳಗಿಳಿದು ಬಂದನು. ಗಿರಿಧರನ ಚರಣಕ್ಕೆ ಕೆಡೆದನು ಶರಣೆನುತ. ಗಿರಿಯ ನೆತ್ತಿದ ಬಾಲಕೃಷ್ಣನು ಯಾವಾಗ ಗೋವರ್ಧನ ತನ್ನ ಕೈಯನ್ನೇರಿತೋ ಆಗಲೇ ತನ್ನ ಎಡಗೈಯ ಕಿರುಬೆರಳಿನಲ್ಲಿ ಆ ಗಿರಿಯನ್ನೆತ್ತಿ ಹಿಡಿದಾಗ ಗೋಪಾಲಕರೆಲ್ಲ ಆ ಗಿರಿಯ ತಳಭಾಗದಲ್ಲಿ ರಕ್ಷಣೆ ಪಡೆದರಂತೆ. ಇದನ್ನು ಕಂಡ ದೇವೇಂದ್ರ ಕೃಷ್ಣನ ಬಲವರಿತು ಭಯಗೊಂಡು ಓಡೋಡಿ ಬಂದು ಗೋವರ್ಧನ ಗಿರಿಧಾರಿಯಾದ ಬಾಲಕೃಷ್ಣನ ಚರಣಕ್ಕೆ ಬಿದ್ದು ಶರಣು ಶರಣು ಎಂದು ಕ್ಷಮೆ ಕೋರಿದ. ಗೋಕುಲದ ಜನರೆಲ್ಲ ಭಕ್ತಿಯಿಂದ ಬಾಲಕೃಷ್ಣನನ್ನು ಹಾಡಿ ಹೊಗಳಿದರು. ಗೋವಿಂದ ಗೋವಿಂದ ಭಕ್ತವತ್ಸಲ ಗೋವಿಂದ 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 ಭಕ್ತವತ್ಸಲ ಗೋವಿಂದ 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 ಭಕ್ತವತ್ಸಲ ಗೋವಿಂದ ಭಕ್ತವತ್ಸಲ ಗೋವಿಂದ ಭಕ್ತವತ್ಸಲ ಗೋವಿಂದ. ಆಪತ್ಕಾಂಡವ ಗೋವಿಂದ ಅನಾಥ ರಕ್ಷಕ ಗೋವಿಂದ ಆಪತ್ಕಾಂಡವ ಗೋವಿಂದ ಅನಾಥ ರಕ್ಷಕ ಗೋವಿಂದ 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 ಭಕ್ತವತ್ಸಲ ಗೋವಿಂದ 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 ಭಕ್ತವತ್ಸಲ ಗೋವಿಂದ. ಗಿರಿಯನೆತ್ತಿ ಭಕ್ತರ ಪಡೆಯೋ ಹೇ ಮುನಿವರದ ಗೋವಿಂದ ಗಿರಿಯನೆತ್ತಿ ಭಕ್ತರ ಪಡೆಯೋ ಹೇ ಮುನಿವರದ ಗೋವಿಂದ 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 ಭಕ್ತವತ್ಸಲ ಗೋವಿಂದ ಭಕ್ತವತ್ಸಲ ಗೋವಿಂದ ಭಕ್ತವತ್ಸಲ ಗೋವಿಂದ. ಸರಿಮಿಗಿಲಿಲ್ಲದೆ ನಮ್ಮನು ಪರೆಯೋ ಹೇ ಮುನಿವರದ ಗೋವಿಂದ ಸರಿಮಿಗಿಲಿಲ್ಲದೆ ನಮ್ಮನು ಪರೆಯೋ ಹೇ ಮುನಿವರದ ಗೋವಿಂದ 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 ಭಕ್ತವತ್ಸಲ ಗೋವಿಂದ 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 ಭಕ್ತವತ್ಸಲ ಗೋವಿಂದ ಭಕ್ತವತ್ಸಲ ಗೋವಿಂದ ಭಕ್ತವತ್ಸಲ ಗೋವಿಂದ. ಅಂತಹ ಭಕ್ತರ ಕಾಮಧೇನು ಗಿರಿಧಾರಿಯಾದ ಬಾಲಕೃಷ್ಣನು ನಮ್ಮನ್ನೆಲ್ಲ ಕಾಪಾಡಲಿ ಎಂಬುದಾಗಿ ಪ್ರಾರ್ಥಿಸುತ್ತಾ ನನಗೆ ಹರಿಕಥೆಯನ್ನು ಮಾಡಲು ಅವಕಾಶ ಮಾಡಿಕೊಟ್ಟ ಕೀರ್ತನ ಕುಟೀರ ಸಂಸ್ಥೆಗೂ ಹರಿಕಥೆಯನ್ನು ಕಲಿಸಿಕೊಟ್ಟ ಶ್ರೀಮತಿ ಶಾಂಭವಿ ಶಮ್ನಾಡಿಗ ಇವರಿಗೂ ಹರಿಕಥೆಯನ್ನು ಮಾಡಲು ಪ್ರೋತ್ಸಾಹಿಸಿದ ನನ್ನ ಹೆತ್ತವರಿಗೂ ಮತ್ತು ಹಿಮ್ಮೇಳದಲ್ಲಿ ಸಹಕರಿಸಿದವರಿಗೂ ಇಷ್ಟು ಹೊತ್ತು ಶ್ರದ್ಧೆಯಿಂದ ನನ್ನ ಹರಿಕಥೆಯನ್ನು ಕೇಳಿದ ನಿಮ್ಮೆಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಈ ಕಥೆಗೆ ಮಂಗಳವನ್ನು ಹಾಡೋಣವಂತೆ. ಮಂಗಳಂ ಭಗವಾನ್ ವಿಷ್ಣು ಮಂಗಳಂ ಮಧುಸೂದನ ಮಂಗಳಂ ದೇವಕೀ ಪುತ್ರೋ ಮಂಗಳಂ ಗರುಡಧ್ವಜ. ಲಕ್ಷ್ಮೀ